ನನ್ನ ತಮ್ಮ ಮದುವೆಯ ಮುಂಚೆ ನನ್ನ ತಂದೆಯ ದೇಹದ ಸುಖವನ್ನು ಸವಿದು ಗರ್ಭಿಣಿಯಾಗಿ ಮಾಡಿದ್ದಾನೆ. ಆವಾಗ ಎಲ್ಲಿ ಹೋಗಿತ್ತು ನಿನ್ನ ತಮ್ಮನ ಸೂರತನ? ನನ್ನ ತಂಗಿಯ ತಲೆಯಲ್ಲಿ ತಮ್ಮ ವಿಷದ ಬೀಜವನ್ನು ಬಿತ್ತಿ ತಂಗಿಯೇ ತಲೆ ಕಡಿಸಿದ್ದಾರೆ. ಆದರೆ ಊಟದ ತಾಟಿನಲ್ಲಿ ಒಯ್ಯುವ ಮಕ್ಕಳು ನೀವೆಂದು ಅವಳಿಗೆ ಗೊತ್ತದೆ. ತುಟ್ಟಿನ ತಲೆಯನ್ನು ನಿರ್ಮಲ ಯಾಕೆ ಕೈ ಕೊಸರುತ್ತಿದೆಯಲ್ಲ? ಮದುವೆಗೆ ಮುಂಚೆ ತುಂಬಿ ಗರ್ಭಿಣಿಯಾಗಿ ಈ ದೇವೇಗೌಡನ ಮನೆ ಸೊಸಿ ಆಗಬೇಕೆಂದು ಬಯಸಿದೀಯ? ಲೇ ಗೌಡ, ಇನ್ನು ಕೆಲವೇ ದಿನಗಳಲ್ಲಿ ತಾಯಿಯಾಗುತ್ತಿರುವ ನನ್ನ ತಂಗಿಗೆ ಏನು ಮಾಡ್ಬಿಡ, ಯಾಕೆ ಕಟ್ಟಿ ಹಾಕಿರೋರು? ನಿಮ್ಗೆ ಕೈ ಮುಗಿದು ಬೆಡ್ಕೊಂತೀನಿ, ಬಿಟ್ಬಿಡಿ ನಮ್ಮ ಮನೆಯನ್ನ. ನನ್ನ ವಂಶದ ಕುಡಿಯ ನಿರ್ಮಲ ಚಿಕ್ಕವರಿಗೆ ಕಾಲಿ ಎತ್ತಿ ಗರ್ಭಿಣಿಯಾದ ಆ ಪಾಪದ ಪಿಂಡವನ್ನು ನನ್ನ ವಂಶದ ಕುಡಿಯ ಸಿಕ್ಕ ಸಿಕ್ಕವರಿಗೆ ಸೆರಗು ಹಾಸಿ ನಿಮ್ಮಂತೆ ತೆರವು ಹಾಸಲು ನಮ್ಮ ವಂಶನು ವಂಶ ಅಲ್ಲ. ಸತಿ ಸಾವಿತ್ರಿ ಅಂತ ಅವ್ರನ್ನು ಮೀರಿಸಿದ ಗರತಿಯರ ವಂಶ. ಗರತಿಯರ ವಂಶ ನಿಮ್ಮನ್ನು ಗರತಿಯರ ವಂಶ ಆಗಿದ್ದರೆ ಮದುವೆಗೆ ಮುಂಚೆ ಪ್ರೀತಿಯಿಂದ ಮಾತಾಡಿ ನನ್ನ ಪಾಲಿಗೆ ಮಜ್ನು ಆಗ್ತೀನಿ ಅಂತ ಅಂದ. ಅದಕ್ಕಾಗಿ ನಾನು ನಂಬಿ ಅವನಿಗೆ ನನ್ನ ದೇಹವನ್ನು ಅರ್ಪಿಸ್ಬಿಟ್ಟೆ. ಆದ್ರೆ ಈ ರೀತಿ ಮೋಸ ಮಾಡ್ತಾರೆ ಅಂದಿದ್ರೆ ನನ್ನ ಕಾಲನ್ನು ಚಪ್ಪಲಿಯಿಂದ ಹೊಡೆದು ಆಚೆಗೆ ತರ್ತೈತೆಯ. ರಾಮನ ಬಂದು ನಿಂತರೆ ತೋರಿಸಲೇ ನಿನ್ನ ಗಂಡಸ್ತಾನಕ್ರಿಯ. ನೀನು ಸೂರ್ಯಂದು ಈ ಗೌಡನ ಮನೆಗೆ ಬಂದು ಸ್ವಂತ ಬಾರಿಸುವುದಕ್ಕಿಂತ ಮುಂಚಿತವಾಗಿ ಈ ನಿನ್ನ ತಂಗಿಯನ್ನು ಕರೆದುಕೊಂಡು ಯಾವ ಆಸ್ಪತ್ರೆ ಆದರೂ ಹೋಗಿ ತೆಗೆದು ಈ ನಿನ್ನ ಮಾನವನ್ನು ಕಾಯ್ದುಕೋ ಹೋಗಲೇ ಮಗ.
ಕಾಪಾಡಿರುವುದಂತೂ ಈ ಶಂಕರನಿಗೆ ಚೆನ್ನಾಗಿ ಗೊತ್ತು. ನನ್ನ ತಂಗಿಯ ಗರ್ಭ ಪಾತ ಮಾಡಲು ನಾನೇನು ಹೇಳಿಯಲ್ಲ. ನಿನ್ನ ತಮ್ಮನಿಂದ ನನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟಿದ್ರೆ ನನ್ನ ಹೆಸರು ಶಂಕರನೇ ಅಲ್ಲ. ನನ್ನ ತಮ್ಮ ಎಲ್ಲಿದ್ದಾನೆ ಎಂಬುದು ನನಗೆ ಗೊತ್ತಿಲ್ಲ. ಏನಾದರೆ ನೀನೆ ಹುಡುಕಿದ್ದನ್ನು ತಾಯಿ ಕಟ್ಟು ಸೋಯಿ ಸೋಲನ್ನು ಯಾ ನಿನ್ನ ತಮ್ಮ ವಿಶ್ವ ಈ ವಿಶ್ವದ ಯಾವ ಜಾಗದಲ್ಲಿ ಅರಳಿ ಗುತ್ತಿರಬಹುದು. ಅವನಿಗೆ ಎಳಗ ತಂದು ಮತ್ತು ನನ್ನ ತಂಗಿಗೆ ತಾಳಿ ಕಟ್ಟದಿದ್ದರೆ ನನ್ನ ಹೆಸರು ಶಂಕರನೇ ಅಲ್ಲ ಅಂತ. ನನ್ನ ತಂಗಿಗೆ ಸೂಳಿ ಅಂತೀಯ ಸೂರದ ಮಗನೇ, ವಿಶ್ವದ ಭೂಮಿ ಮೇಲೆ ನೀವು ಜೀವಂತಿರಬಾರದು. ನಿಮ್ಮ ಕಥೆಯನ್ನು ಶಂಕರ ಇದೇನು ಮಾಡಿದ್ರು ತಂಗಿಗೆ ಸೂಳೆ ಎಂದರೆಂದು ಈ ಗೌಡನ ರುಂಡವನ್ನೇ ಕಡಿದು ಬಿಟ್ಟಿಯಲ್ಲ. ಇನ್ನು ಆ ದೇವರಾಜನನ್ನು ಎಲ್ಲಿ ಹುಡುಕುವುದಪ್ಪ? ಹುಡುಕುವಂತ ಹೋಗ ಅವಶ್ಯಕತೆ ಇಲ್ಲವ. ನಿನ್ನ ತಂಗಿಯ ಪ್ರೀತಿಸಿ ಗರ್ಭಿಣಿ ಮಾಡಿದ ಮಂಗನ ನಮಗ ಇಲ್ಲೇ ಇದ್ದ ನೋಡಿ. ಇದುವರೆಗೂ ಎಲ್ಲೋ ಅಳಿತುಕೊಂಡು ಕುಳಿತಿದ್ದ ಬಾಯಿ ನಾಯಿ ಅವಿತುಕೊಂಡು ಕುಳಿತಿರೋ ಶಿವ ತನ್ನ ಅಣ್ಣನ ಮಾತು ಕೇಳಿ ಬೇರೆ ರಾಜ್ಯಕ್ಕೆ ಹೊರಟಿದ. ಅದಕ್ಕೆ ಸಮಯ ಸಾಧಿಸಿ ನಾವು ಅಲ್ಲಿಗೆ ಹೋಗಿ ಒದ್ದು ಎಳೆದುಕೊಂಡು ಬಂದರು ಈ ಮಗನನ್ನು. ದೇವರಾಜ್ ಕೊಟ್ಟರೆ ಮಗನೇ ತಾಳೇನ ತಾಳಿ ಕಟ್ಟುತ್ತೀಯೋ ಇಲ್ಲ ಇಲ್ಲ. ನಿನ್ನ ಅಣ್ಣನ ತರ ನೀನು ಸತ್ತು ಹೋಗುತ್ತೀಯೋ. ಹೇಳದೇ ಹೇಳಕ್ಕೆ ಅಣ್ಣ ಸತ್ತ ನಿಂದ ಅಷ್ಟೊಂದು ದುಃಖ ಸಿಕ್ಕಿರುವೆ. ಎಷ್ಟು ದಿನ ಎಷ್ಟು ಬಡವರನ್ನು ಹಾಳು ಮಾಡಿದ, ಎಷ್ಟು ರೈತರನ್ನು ಕೊಲೆ ಮಾಡಿದ. ಆವಾಗ ಬರದ ಕಣ್ಣೀರು ಈಗಾಗಲೇ ಮಗನೇ ಹೇಳಲೇ ಹೇಳು. ಈ ಶಂಕರನ ಸಿಟ್ಟಿಗೆ ಆಗುತ್ತೆ ಆಗೋಕ್ಕಿಂತ ಮುಂಚೆ ತಾಳೇನು ಕಟ್ಟು. ಮಾನವತಿಯಿಂದ ಹೇಳುದು ಕೇಳುದು ಇವರು ವಂಶವಲ್ಲ. ನನ್ನ ತಂಗಿಗೆ ತಾಳಿ ಕಟ್ತೀಯೋ ಇಲ್ಲ ನಿನ್ನ ಅಣ್ಣನ ತರ ನೀನು ಸತ್ತು ಹೋಗುತ್ತೀಯೋ? ನಾನು ನಿನ್ನ ತಂಗಿಯನ್ನು ತಾಳಿ ಕಟ್ಟುತ್ತೇನೆ. ನಾನು ನಿನ್ನ ತಂಗಿಯನ್ನು ಮೋಸ ಮಾಡಿದೆ. ಬಾ ಮಗನ ಚಂದಾಗಿ ತಾಳಿ ಕಟ್ಟು ಮಗನ. ಏ ಶಂಕರ್ ನೀನು ನಿವೇದಿತಳಿಗೆ ತಾಳಿ ಕಟ್ಟು. ನೀನು ಆ ನೀರು ಬಂದ ಕೊರಳಿಗೆ ತಾಳಿ ಕಟ್ಟು. ನನ್ನೊಂದು ಆಸೆ ಐತ್ರಿ ಏನಾದ್ರೆ ನನ್ನ ಮಗಳ ಮದುವೆ ನಿಮ್ಮ ಮದುವೆ ಮನೆ ಮಾಡ್ಬೇಕತ್ತೀನಿ. ಕರಿ ನಿನ್ ಮಗಳಿ ನಿಂದೇ ಒಂದು ಮಗು ಮದುವೆ ಮುಗಿದು ಇದ್ರಾಗೆ ಕುಸ
ಹಬ್ಬವನ್ನು ಮಾಡಬೇಕು ಯಪ್ಪ ನಮ್ಗೆ ಅನಾರಿಗೆ ಆ ಬಟ್ಟೆ ಬಿಟ್ಟು ಈ ಬಟ್ಟೆ ಬರ್ತೀನಿ ನಾನು ಅದೇ ನಮಸ್ಕಾರ ಹೇಳಿನಿ ಮಾಡಿ ಕೊಡ್ತೀನಿ ಅಂದ್ರೆ ಹುಂಡ ಎಲ್ಲ ಬಂಗಾರ ಎಲ್ಲ ಏನೇನು ಬೇಡ ಬಟ್ಟೆ ಯಪ್ಪ ಟೇಲರ್ ಸಾಹೇಬ ನಾನು ಸೋತ ನೀನು ಕೇಳ್ತಿ ಯಾಕಂದ್ರೆ ನನ್ನ ಮಗಳಿಗೆ ಹೊಟ್ಟಿ ಹಾಕ್ತೇನಂತ ಕರೆಕ್ಟ್ ಆ ಪೊಲೀಸ ಡೂಪ್ಲಿಕೇಟ್ ಅದು ಎಲ್ಲಿ ಬೀಳ್ತಾವ ಯಾರಿಗ ನೀ ಟೇಲರ್ ಎಟ್ಟೇ ಯಾರು ಕರೆಸಿ ನನ್ನ ಮಗಳ ಹೊಟ್ಟಿ ಹಾಕಿದೆ ಅಂತ ನಾ ಮದಿ ಮಾಡಿ ಕೊಡ್ತೀನಿ ಬಾರೇವ ಮಗ